ಹೊಲೂಸು ಮೆಂಟಾಲಿಟಿ ಇಟ್ಕೊಂಡಿರುವಂಥ ಜನರು ಇದ್ದೇ ಇರ್ತಾರೆ ರೀ. ನಾವೇನು ಅವ್ರು ಹೊಲ ಕಸ್ಕೊಂಡಿರಂಗಿಲ್ಲ, ಮನೆ ಕಸ್ಕೊಂಡಿರಂಗಿಲ್ಲ, ಅವ್ರದ್ದು ಇನ್ಕಮನ್ನು ನಾವು ಕಸ್ಕೊಂಡಿರಂಗಿಲ್ಲ, ಮತ್ತು ನಾವು ಯಾರ್ದು ಮನೇನ ಹಾಳು ಮಾಡಿ ಇಲ್ಲ ಇನ್ನೊಬ್ರಿಗೆ ನೋವು ಕೊಟ್ಟು ನಾವು ಯಾವುದೇ ರೀತಿಯಾದಂಥ ಯಾರಿಗೂ ತೊಂದರೆನೇ ಕೊಟ್ಟಿರಂಗಿಲ್ಲ. ಸಿಸ್ಟರ್ ಅಂತ ನೀವು ಅನ್ಕೋತಿರ್ಬೋದು, ನಾನು ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಬಂದಿ ನೋಡ್ರಿ. ಸೊ ಬಾ ಸರಿ, ಇಲ್ಲಿ ಬಂದಾಗ ಇಲ್ಲಿ ಒಂದು ಪ್ಲೇಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ನಮ್ಮಲ್ಲಿ ನೆಟ್ ಬರೋಂಗಿಲ್ಲ ನಾವು ಇರುವಂಥ ನಮ್ಮ ಮನೆಯದೊಳಗೆ. ಸೊ ಮಮ್ಮಿ ವೈಫೈ ಕನೆಕ್ಟ್ ಮಾಡ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ ಜಾಸ್ತಿ. ನೆಟ್ ಪ್ಯಾಕ್ ಮಮ್ಮಿಗೆ ಹಾಕಿಸಿ ಮಮ್ಮಿ ಫೋನಿಂದ ನಾನು ವೈಫೈ ಕನೆಕ್ಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ಇವಾಗ ಜಾಸ್ತಿ ಫೋನ್ಪೇದಾಗು ದುಡ್ಡು ಇಲ್ಲ, ಪ್ರತಿಯೊಂದಕ್ಕೂ ಯಜಮಾನ್ರಿಗೇ ಕೇಳಬೇಕಾಗಿತ್ತು. ಹಂಗಂತೇಳಿ ಬೇಡಪ್ಪ ಅಂತೇಳಿ ನಮ್ಮ ಮಮ್ಮಿಗೂ ಇವಾಗ ಎಂಟರ್ಟೈನ್ಮೆಂಟ್ ಅಂದ್ರೆ ಫೋನು, ಟಿ ವಿ ಕಟ್ಟೈತಿ, ಹೊಸ ಟಿ ವಿ ತೊಗೋತೀನಿ ಅಂತಂದರು. ನಾವು ಬಂದಾಗ ಹೋದಾಗ ನಮಗೆ ಟಿ ವಿದಷ್ಟು ಏನು ಗರಜ್ ಇರಲ್ಲ ರೀ, ನಮ್ಗೆ ಎಲ್ಲರೂ ಕೂಡಿದಾಗ ನಮ್ಮ ನಮಗೆ ಟೈಮ್ ಕೊಟ್ಕೊಳಕ್ ಆಗಂಗಿಲ್ಲ. ಟಿ ವಿ ಯಾವಾಗ ನೋಡಬೇಕು ಬಿಡು, ಟಿ ವಿ ಇತ್ರ ಒಂಥರ ಕಿರಿಕಿರಿದಂಗೆ ಅನಿಸುತ್ತೆ ಅಂತೇಳಿ ಟಿ ವಿ ಹೊಸದು ತರ್ತೀನಿ ಅಂದರು ನಾವು ಬ್ಯಾಡ ಅಂತೇಳಿ ಮಮ್ಮಿಗೆ. ಹಂಗಾಗಿ ಅವರಿಗೆ ಸ್ವಲ್ಪ ಮೊಬೈಲ್ದಾಗ ನೋಡ್ಕೊತ ಕುಂತ್ರೆ ಅವರಿಗೆ ಒಂದು ಸ್ವಲ್ಪ ಟೈಮ್ ಪಾಸ್ ಆದಂಗೆ ಆಗ್ತದಂತೇಳಿ ಈಗ ಅವ್ರದ್ದು ದಿನ ಎರಡೂವರೆ ಜಿ ಬಿ ನಷ್ಟ ಐತಿ. ಹಾಗಾಗಿ ಅವ್ರದ್ದು ಜಾಸ್ತಿ ಏನೋ ನಾವು ವೈಫೈ ಕನೆಕ್ಟ್ ಮಾಡ್ಕೊಳಂಗಿಲ್ಲ. ಹಿಂಗೆ ಯಾವಾಗಾದ್ರು ಒಂದು 500 MB 1000 MB ಹಿಂಗೆ ಸ್ವಲ್ಪ ಅವ್ರಿಗೆ ನೋಡೋಕೆ ಅವ್ರಿಗೆ ಸ್ವಲ್ಪ MB ಬಿಟ್ಟು ಉಳಿದ ನಾನು ಹಿಂಗತ್ತೆ ತೊಗೊಂತಿದ್ದೆ. ಶಾರ್ಟ್ ವಿಡಿಯೋನ ಮನೆಗಿದ್ದಾಗ ಅಪ್ಲೋಡ್ ಮಾಡ್ಬಿಡ್ತೀನಿ ಸ್ವಲ್ಪ ವೈಫೈ ಕನೆಕ್ಟ್ ಮಾಡಿಕೊಂಡು. ಲೆಂತಿ ವಿಡಿಯೋ ಜಾಸ್ತಿ ಜಿ ಬಿ ಬೇಡ್ತಾವ್ರಿ, ಒಂದು 20 ನಿಮಿಷದ ಮೇಲೆ ವಿಡಿಯೋ ಹಾಕಿದ್ವು ಅಂತಂದ್ರೆ 4 GB 5 GB ಒಂದೊಂದು ಸರಿ 6 GB ಕೊಟ್ಟವ್ರಿ, ಹೆಚ್ಚು ಲೆವೆಲ್ ಜಾಸ್ತಿ ಕೊಟ್ಟಿರಪ್ಪ ಅಂತಂದ್ರೆ ಇವಾಗ ಎಲ್ಲದಕ್ಕೂ ನಮ್ಮ ಯಜಮಾನ್ರಿಗೇ ಸ್ವಲ್ಪ ಹೇಳ್ಬೇಕಾಗೈತಿ, ಸ್ವಲ್ಪ ಹಾಕ್ಬೇಕು ಜಾಸ್ತಿ ಹಾಕ್ರಿ ಅಂತೇಳಿ. ಅವರು ಒಮ್ಮೊಮ್ಮೆ ಕೆಲಸದ ಮ್ಯಾಗ ಇದ್ದೀರಿ, ಬ್ಯುಸಿ ಇದ್ರು, ಗಾಡಿ ಮ್ಯಾಗ ಇದ್ರಪ್ಪ ಅಂದ್ರೆ ಅವ್ರಿಗೆ ಆಗಂಗಿಲ್ಲ. ಮತ್ತು ಹಾಗಾಗಿ ನಾನು ಭಾಳ ಸರ್ಕಸ್ ಮಾಡಕತ್ತೀನಿ ರೀ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ. ಒಮ್ಮೊಮ್ಮೆ ಹಾಕಿಸ್ತಾರ ಒಂದು 10 GB 15 GB ಈ ಥರ ಹಾಕಿಸ್ಬಿಡ್ತಾರಲ್ಲ, ಮತ್ತು ಒಮ್ಮೆ 2-3 ವಿಡಿಯೋನ ಎಡಿಟಿಂಗ್ ಮಾಡಿಕೊಂಡು ಇಲ್ಲಿ ಬಂದು ಅಪ್ಲೋಡ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಪ್ರತಿದಿನ ನನಗೆ ಇಲ್ಲಿ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಇಷ್ಟು ದೂರ ಬರೋಕ್ಕಾಗಲ್ಲ ರೀ. ನಾವು ಇದ್ದಲ್ಲೆಲ್ಲ ಒಬ್ಬೊಬ್ಬರು ಯಾವಾಗ ಬಂದಾರಲ್ಲ ಓದೋರಲ್ಲ ನಾನು ಎದ್ದು ನಾವು ಅದು ಸಾಲೆ ಇದ್ದಾರೆ ಇದ್ದವರು. ಮತ್ತು ಈಗ ವಿಡಿಯೋ ಸಂಬಂಧ ನೆಟ್ ಬರಲ್ಲ, ನನ್ನದು ಕೆಲಸ ಇದು ನಂದು ಇವಾಗ ಹೆಂಗೆ ಡಾಕ್ಟರ್ಸ್ ಇಂಜಿನಿಯರ್ಸ್ ಈಗೆಲ್ಲ ಏನೇ ಇರಲ್ಲ, ಪ್ರತಿ ಒಂದು ಕೆಲಸ ಮಾಡಬೇಕಪ್ಪ, ಒಂದು ಆಫೀಸ್ ವರ್ಕ್ ಇರಲ್ಲ, ಬಟ್ಟೆ ಅಂಗಡಿ ಇರಲಕ್ಕ, ಬಂಗಾರ ಅಂಗಡಿ ಇರಲಕ್ಕ, ಅವರು ಟೈಮ್ ಟು ಹೋಗಿ ಟೈಮ್ ಟು ಮನೆಗೆ ಬರ್ತಾರೆ. ಅವ್ರಿಗೆ ಒಂದು ಎಲ್ರಿಗೂ ಜನರಿಗೆ ಕಾಣೋ ಥರ ಅವ್ರದ್ದು ಕೆಲಸ ಇರ್ತೈತಿ, ಅಂದರೆ ಈ ಟೈಮಿಗೆ ಹೋಗ್ತಾರಪ್ಪ ಈ ಟೈಮಿಗೆ ಬರ್ತಾರಪ್ಪ ಅಂತೇಳಿ ಆ ಒಂದು ಏನು ಟೈಮ್ ಇರ್ತೈತಿ ನೋಡ್ರಿ ಅಷ್ಟರೊಳಗೆ ಅವ್ರು ಕೆಲಸ ಮಾಡ್ತಾರೆ. ನಮ್ಮ ಬ್ಲಾಗ್ ಚಾನಲ್ದವ್ರಿಗೇನು ನಮ್ಗೆ ಇದೇ ಟೈಮಿಗೆ ಬಿಡ ಮಾಡಬೇಕು ಇಷ್ಟೇ ಟೈಮಿಗೆ ಕೆಲಸ ಮಾಡ್ಬೇಕಂತ ಏನೂ ಇರಲ್ಲ, 24 ಗಂಟೆನೂ ನಮ್ಗೆ ಮಾಡಿದ್ರೆ ಕೆಲಸ ಇರ್ತೈತಿ, ಬಿಟ್ಟರೆ ನಾವು ನಮ್ಮ ಮರದಲ್ಲೇ ನಾವು ಬಿಡ್ಬೋದು. ಬಟ್ ಇದು ನಮ್ಗೊಂದು ಜಾಬ್ ಏನೇ ಐತ್ರಿ, ಬಟ್ ಇದು ನಾವು ಮನೆಗಿದ್ದು ಮಾಡ್ತೀವಿ ಅಂತೇಳಿ ನಮಗಿದು ಟೈಮ್ ಟೇಬಲ್ ನಮ್ಗೆ ಹಾಕೋಣಕ್ಕೆ ಆಗಂಗಿಲ್ಲ. ಟೈಮ್ ಟೇಬಲ್ ಹಾಕ್ಕೊಂಡ್ರು ನಾವು ಬ್ಲಾಗ್ ಚಾನಲ್ದವರು ನಮ್ಗೆ ಇವಾಗ ಏನೋ ಒಂದು ರೆಸಿಪಿ ಮಾಡ್ಬೇಕನ್ಸಿತ್ತು, ಇವಾಗ ಒಂದು ಏನೋ ಅಡುಗೆ ಮಾಡ್ಬೇಕಂತೇಳಿ ಮನಸ್ಸಾಯ್ತು ಅಂದರೆ ಅವಾಗ ನಾವು ವಿಡಿಯೋ ಸ್ಟಾರ್ಟ್ ಮಾಡ್ಕೋಬೇಕಾಗ್ತದೆ. ಇಷ್ಟೇ ಟೈಮಿಗೆ ಇದೇ ಟೈಮಿಗೆ ವಿಡಿಯೋ ಮಾಡಬೇಕಪ್ಪ ಅಂತಂದ್ರೆ ನಮ್ಗೆ ಆಗಂಗಿಲ್ಲ, ಯಾಕಂದ್ರೆ ನಮ್ಮ ಲೈಫ್ ಸ್ಟೈಲ್ ಹೆಂಗಿರ್ತೈತಿ ಅದನ್ನು ನಾವು ಶೇರ್ ಮಾಡ್ಕೊಳೋ ಹೋದ್ರಿಂದ ನಮ್ಗೆ ಇಷ್ಟೇ ಟೈಮ್ನೊಳಗೆ ನಾವು ವಿಡಿಯೋ ಮಾಡಿ ಇಷ್ಟೇ ಕೆಲಸ ಮಾಡ್ಬೇಕಂತ ಏನೂ ಇರಲ್ಲ. 24 ಗಂಟೆನೇ ನಮ್ಮ ನಾವು ಕೆಲಸದೊಳಗನೇ ತೊಡಗಿಸ್ಕೋಬೇಕಾಗ್ತದೆ. ಬಟ್ ಕೆಲವೊಂದಿಷ್ಟು ಜನರು ಕೆಲಸಗಳು ಕಣ್ಣಿಗೆ ಕಾಣಿಸ್ತವ, ಯಾಕಂದ್ರೆ ಅವರು ಹೊರಗಡೆ ಹೋಗಿ ಈ ಟೈಮಿಗೆ ಹೋಗಿ ಈ ಟೈಮಿಗೆ ಬರ್ತಾರೆ, ನಮ್ದು ಆ ಥರ ಇರಂಗಿಲ್ಲ. ಮತ್ತು ಈ ಊರಿಗೆ ಕೆರಿಗೆ ಬಂದೀವಪ್ಪ ಅಂತಂದ್ರೆ ಈಗ ಇಲ್ಲೆಲ್ಲ ಫ್ಯಾಮಿಲಿಯವ್ರನ್ನೆಲ್ಲ ತೊಗೋಬೇಕು, ಎಲ್ಲ ರೀತಿಯಾದಂಥ ಫಂಕ್ಷನ್ಗಳು ಕವರ್ ಮಾಡಬೇಕು, ಭಾಳ ಇರ್ತಾವ್ರಿ ಕೆಲಸಗಳು. ಬಟ್ ನಮ್ಮ ಕೆಲಸ ನಮಗೆ ಗೊತ್ತಿರ್ತೈತಿ. ಯೂಟ್ಯೂಬ್ ಯಾರೆಲ್ಲ ಮಾಡೋರು ಈ ವಿಡಿಯೋ ನೋಡೋಕತ್ತಿದ್ರೆ ಅದ್ರ ಎಫರ್ಟ್ ಎಷ್ಟು ಇರ್ತೈತೆ ಅಂತೇಳಿ ನಮಗೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ಅಪ್ಲೋಡ್ ಮಾಡೋಕ್ಕೆ ಇಲ್ಲಿ ಬಂದೀವಿ, ಒಬ್ಳೆ ಬಂದಿಲ್ಲ ನೋಡ್ರಿ, ಲಗುಟ್ ಬರ್ಬೇಕಂತ ಕೇಸ್ ಅನ್ಕೊಂಡೆ. ಸೊ ನಮ್ಮ ಮನೆ ಬಾಜುಕ್ಕೆ ನಮ್ಮ ಏನು ಬಾಡಿ ಬಾಡಿಗೆ ಕೊಟ್ಟಿ ನೋಡ್ರಿ, ಆ ಹುಡುಗಿ ಬಂದಾಳ, ನಮ್ಮ ಮನೆಗೆ ಬಾಡಿಗೆ ಇರ್ತಾರೆ ಅವ್ರು ಅಕ್ಷತಾ ಅಂತೇಳಿ, ಅಕ್ಷತನೇ ವಿಡಿಯೋ ಮಾಡಕತ್ತಿರುವಂಥದ್ದು ಮಾಡಿದ್ರಿ ಅಗಳನೆ. ಮತ್ತು ಮಾಡಾಯ್ತು ಬಿಡು, ಲಗುಟು ಮಾಡ್ಕೊಂಬಂದ್ರೆ ಅದು ಬಿಸಿಲು ಇರಲ್ಲ ಅಂತ ಕೇಸ್ ಅನ್ಕೊಂಡೆ. ಇಲ್ಲಿ ನಾವು ಬರೋಷ್ಟೊತ್ತಿಗೆ ನೋಡ್ರಿ, ಈಗ ಒಮ್ಮೆ ಒಂದು ಸೌಂಡ್ ಬಿಸಿಲು ಬಿಚ್ಚಿ ಬಿದ್ದಂಗೆ ಆಗೈತಿ, ಒಂದು ಸೌಂಡ್ ಚೂರು ಚೂರು ಅನ್ನಂಗೆ ಬಿಸಿಲು ಬಿದ್ದೈತಿ. ಇಲ್ಲೇ ಬಿಡು ಮಾತ್ರ ಸ್ಲೋ ಆಗ್ಬಿಡ್ತಿತ್ತು ಫೋನು, ಹಂಗಂತೇಳಿ ಈಗ ಹೆಂಗೂ ಹೋಗೋಣ ಬಾರವ ಅಂತಾನ ನಾ ಹುಡುಗಿನ ಬಂದ ಅದೇನ ನೋಡ್ರಿ. ಪ್ರತಿ ಸರಿ ಬಂದಾಗ ಇದು ಇರ್ತಿದ್ದಿಲ್ಲ ಟ್ಯಾಕ್ಟ್ರಿ, ಯಾರೋ ಪುಣ್ಯಾತ್ಮರು ಟ್ಯಾಕ್ಟ್ರಿ ನಾನು ನಿಂದ್ರಿಸ್ಯಾರಿ ಇಲ್ಲಿ ಸ್ವಲ್ಪ ಮೇಲೆ ಐತಿ, ಇಲ್ಲೇ ಕುಂತೀವಿ ಸ್ವಲ್ಪ ವಿಡಿಯೋ ಮಾಡಿಬಿಡವ ಅಕ್ಷತ ಅಂತೇಳಿ. ಅಂದ್ರೆ ನಮ್ಮ ಕಷ್ಟ ಎಷ್ಟು ಇರ್ತೈತೆ ಅಂತೇಳಿ ಕೆಲವೊಂದಿಷ್ಟು ಜನರಿಗೆ ಗೊತ್ತಾಗಂಗಿಲ್ಲ. ಮಾಡೋಣರಿಗೆ ಹಲವಾರು ಕೆಲಸಗಳು ಇದ್ದಪ್ಪ ಅಂತಂದ್ರೆ ಮಾಡೋರಿಗೆ ಒಂದೇ ಕೆಲಸ ಇರ್ತದೆ, ಯಾಕಂದ್ರೆ ಎಲ್ಲರೂ ಎಲ್ಲ ಕೆಲಸಗಳು ಮಾಡೋಕ್ಕಾಗಂಗಿಲ್ಲ, ಒಂದೇ ಕೆಲಸ ಮಾಡಬೇಕಾಗ್ತೈತಿ. ನಾನು 10 ಈಗ
ಸಾವಿರಾರು ಕೆಲಸಗಳದಾವು ಸಾವಿರಾರು ಕೆಲಸನೂ ಕೂಡ ನಮಗೆ ಮಾಡೋಕ್ಕಾಗಲ್ಲ ನಮ್ಮ ಕಡೆಯಿಂದ ಏನು ಇರುತ್ತೆ ನಮ್ಗೆ ಏನು ಸಾಧ್ಯ ಐತಿ ಅದನ್ನು ನಾವು ಮಾಡಬೇಕಾಗ್ತದೆ ನಾನು ಯೂಟ್ಯೂಬ್ ಚಾನಲ್ ಮಾಡಕತ್ತೀನಿ ಇನ್ನೊಂದು ಹೇಳಬೇಕು ಕೆಲವೊಂದಿಷ್ಟು ಮಳ್ಳ ಮಂದಿ ಅಂತ ಹೇಳ್ತಾರೆ ನೋಡ್ರಿ ಮಳ್ಳ ಇರ್ತಾರೆ ಅವರು ಅಂದ್ರೆ ಯಾರಾದರೂ ಬೆಳಿತಾರಪ್ಪ ಯಾರಾದರೂ ಮುಂದೆ ಹೋಗ್ತಾರಪ್ಪ ಯಾರೋ ಒಂದು ಅಚೀವ್ಮೆಂಟ್ ಮಾಡ್ತಾರಂತಂದ್ರೆ ಸಹಿಸ್ಕೊಳಕ್ಕೆ ಆಗಂಗಿಲ್ಲ ಅವ್ರಿಗೆ ಹೊಟ್ಟೆ ಉರಿತನ ಸಿಂಪಲಾಗಿ ಹೇಳ್ಬೇಕಂತಂದ್ರೆ ಹೊಟ್ಟೆ ಉರಿ ಜನ ಅಂತ ಹೇಳ್ತಾರೆ ನೋಡ್ರಿ ಆ ಥರ ಭಾಳ ಜನ ಇರ್ತಾರೆ ಈ ಯೂಟ್ಯೂಬ್ ಅನ್ನೋದು ನಾನು ಒಬ್ಳೆ ಏನು ಮಾಡಾಕತ್ತಿರುವಂಥದ್ದಲ್ಲ ಏನು ನಾನು ಒಬ್ಳೇನೆ ಕ್ರಿಯೇಟ್ ಮಾಡಿಕೊಂಡು ಯಾರು ಮಾಡದೇ ಇರುವಂಥದ್ದೇನು ನಾವು ಮಾಡಾಕತ್ತಿಲ್ಲ ನಾನು ಸ್ಟಾರ್ಟಿಂಗ್ ಒಂದು 100 ಜನರು ವಿಡಿಯೋ ನೋಡಿದ್ನಪ್ಪ ಅಂತಂದ್ರೆ ಒಂದು 1000 ಜನರ ಬ್ಲಾಗ್ ಚಾನಲ್ಗಳು ನೋಡಾದ್ಮೇಲೆ ನಾನು ಯೂಟ್ಯೂಬ್ ಮಾಡಬೇಕಂತಾಗಿ ಸನ್ಕೊಂಡಿರುವಂಥದ್ದು ಅದ್ರೊಳಗೂ ನಾನು ಎಕ್ಸ್ಪೆಷಲಿ ನಮ್ಮ ಪದ್ದು ಅಕ್ಕ ಸೊ ಅವ್ರ ಲೈಫ್ ಸ್ಟೈಲನ್ನು ಅವ್ರು ಹಾಕಿದ್ದು ಅವ್ರ ವಿಡಿಯೋಸ್ ಎಲ್ಲ ನೋಡಿ ಇನ್ಸ್ಪೈರ್ ಆಗಿ ನಾನು ಮಾಡಾಕತ್ತೀನಿ ಕೆಲವೊಂದಿಷ್ಟು ಜನರಿಗೆ ಏನು ಅನಿಸ್ಬಿಡ್ತದಪ್ಪ ಅಂತಂದ್ರೆ ಯಾರು ಮಾಡದೇ ಇರುವಂಥದ್ದು ಇವ್ರು ಮಾಡ್ತಾರಪ್ಪ ಅನ್ನೋ ಒಂದು ಫೀಲಿಂಗ್ಗಳಿರ್ತಾರೆ ಯಾರೋ ಒಬ್ರು ಸೆಲೆಬ್ರಿಟಿಗಳು ವಿಡಿಯೋ ಮಾಡಿ ಹಾಕ್ತಾರಪ್ಪ ಅಂತಂದ್ರೆ ಅವರನ್ನು ನಮ್ಮ ಫೇವ್ರೇಟ್ ಹೀರೋಣಿ ನಮ್ಮ ಫೇವ್ರೇಟ್ ಬ್ಲಾಗೋರು ಅಂತ ಹೇಳ್ಕೊತಾರೆ ಅದೇ ಅವ್ರ ಪಕ್ಕದ ಮನೆಯವರು ಅವ್ರ ಊರನ್ನೋರು ಅವ್ರ ಫ್ಯಾಮಿಲಿಯವರು ಈ ಥರ ಮಾಡಾಕತ್ತಾರ ಮುಂದೆ ಬರಕತ್ತಾರ ಅಂತಂದ್ರೆ ಸಹಿಸ್ಕೊಳಕ್ಕೆ ಆಗಲ್ರಿ ಭಾಳ ಅಂದರೆ ಭಾಳ ಹೊಟ್ಟೆ ಉರಿ ಪಡ್ತಾರೆ ನಮ್ಮನ್ನು ನೋಡಿ ಅವರು ಹೊಟ್ಟೆ ಉರಿ ಪಡ್ತಾರಪ್ಪ ಅಂತಂದ್ರೆ ಅವರಿಗೆ ಕೆಲಸ ಬಗ್ಸಿ ಇಲ್ಲದೇ ಇನ್ನೊಬ್ಬರ ಏಳಿಗೆನ ಸಹಿಸ್ಕೊಳಕ್ಕೆ ಆಗದೇ ಇರುವಂಥವ್ರೇ ಆ ಥರ ಎಲ್ಲ ಹೊಟ್ಟೆ ಹುರ್ಕೊಳೋರು ಆಲ್ಮೋಸ್ಟ್ ಆಲ್ 99.9% ಜನರು ನನ್ನ ತಿಳ್ಕೊಂಡಿರುವಂಥ ಪ್ರಕಾರ ಎಲ್ಲರೂ ನನಗೆ ಒಳ್ಳೆಯದನ್ನು ಬಯಸೋರು ಅದಾರ ಎಲ್ಲೋ 1% ಜನರು ಅದಾರ 99.9% ಗುಡ್ ಜನರು ಇದ್ರು ಅಂದ್ರೆ 1% ಬ್ಯಾಡ್ ಇದ್ದೇ ಇರ್ತಾರೆ ಎಲ್ಲೋದ್ರೂ ನಾವು ಬೆಳಿತೀವಪ್ಪ ಅಂದ್ರೆ ಕಾಲು ಹಿಡಿದು ಜಗ್ಗೋರೇ ಜಾಸ್ತಿ ಜನ ಈಗೆಲ್ಲ ಒಂದು ಇದ್ರೊಳಗೂ ಕೂಡ ಒಂದೇ ಕೆಲಸ ಅಲ್ಲ ಯೂಟ್ಯೂಬ್ ಅಂತ ಅಲ್ಲ ಜೀವನ ಆಗಿರ್ಬೋದು ಹೊರಗಡೆ ಹೋಗಿ ಯಾರಾದರೂ ಕೆಲಸ ಮಾಡೋದ್ರಾಗೆ ಆಗಿರ್ಬೋದು ಈ ಬೇರೆ ಊರಿಗೆ ಹೋಗಿ ನೌಕರಿ ಮಾಡಿ ಅವರು ಜೀವನವನ್ನು ಅವ್ರು ಸೆಟಲ್ ಮಾಡ್ಕೊತಿರ್ತಾರೆ ನೋಡ್ರಿ ಅಲ್ಲಿನಾಗಿರ್ಬೋದು ಯಾರೋ ಒಬ್ರು ಮುಂದೆ ಬರ್ತಾರೆ ಬೆಳೆಯಕತ್ತಾರ ಒಂದು ಸಾಧನೆ ಮಾಡಕತ್ತಾರಪ್ಪ ಅಂದ್ರೆ ಭಾಳ ಜನ ಹೊಲೂಸ್ ಮೆಂಟಾಲಿಟಿ ಇಟ್ಕೊಂಡಿರುವಂಥ ಜನರು ಇದ್ದೇ ಇರ್ತಾರೆ ರೀ ನಾವೇನು ಅವ್ರು ಹೊಲ ಕಸ್ಕೊಂಡಿರೋಂಗಿಲ್ಲ ಮನೆ ಕಸ್ಕೊಂಡಿರೋಂಗಿಲ್ಲ ಅವ್ರದ್ದು ಇನ್ಕಮನ್ನು ನಾವು ಕಸ್ಕೊಂಡಿರೋಂಗಿಲ್ಲ ಮತ್ತು ನಾವು ಯಾರ್ದು ಮನೇನ ಹಾಳು ಮಾಡಿ ಇನ್ನೊಬ್ರಿಗೆ ನೋವು ಕೊಟ್ಟು ನಾವು ಯಾವುದೇ ರೀತಿಯಾದಂಥ ಯಾರಿಗೂ ತೊಂದರೆನೇ ಕೊಟ್ಟಿರೋಂಗಿಲ್ಲ ಅಂದ್ರೂ ನಮ್ಮಿಂದ ಅವ್ರಿಗೆ ತೊಂದರೆ ಆಗ್ತದೆ ಯಾಕಂದ್ರೆ ನಾವು ಬೆಳೆಕತ್ತೀವಿ ಅಂತಕ್ಕೆ ಸೌರಿಗೆ ಅದು ಸಹಿಸ್ಕೊಳಕ್ಕಾಗಲ್ಲ ನಾವು ಯಾವತ್ತು ನಾವು ಎಲೆ ಮರಿ ಕಾಯಂಗ ಮನೆಗೇ ಇರಬೇಕು ನಾವೆಂದು ಏನು ಚಲೋ ಅರ್ಬಿ ಉಟ್ಕೊಬಾರ್ದು ಎಲ್ಲೋ ಒಂದು ನಮ್ಮ ಫ್ಯಾಮಿಲಿ ಜೊತೆ ಹೊರಗಡೆ ಹೋಗಿ ಸುತ್ತಾಡಕ್ಕೆ ಹೋಗಬಾರ್ದು ನಾವು ಯಾವತ್ತು ಮನೆಗೇ ಬಿದ್ದಿರಬೇಕು ಯಾವತ್ತು ನಾವು ಅಳ್ಕೊತ ಕರ್ಕೊತಾನೆ ಇರಬೇಕು ಈ ಥರ ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ ನಾವು ಅದೊಂದು ದಾಟಿ ಮುಂದೆ ಹೋಗ್ತೀವಪ್ಪ ಅಂತಂದ್ರೆ ಹೌದು ಸಿಗುತ್ತೆ ಎಷ್ಟು ಇರುತ್ತಪ್ಪ ಅಂತಂದ್ರೆ ಅದನ್ನು ಹೇಳೋಕ್ಕಾಗಂಗಿಲ್ಲ ನಿಮ್ಮ ಜೀವನದೊಳಗೆ ಈ ಥರ ಎಲ್ಲ ಜನರ ಒಂದು ಅನುಭವ ಆಗಿರ್ಬೋದು ಅಂತಕ್ಕೆ ಸನ್ಕೊತೀನಿ ಅಷ್ಟು ಜನರು ಹೊಲಸದಾರ ನೋಡ್ರಿ ಅವ್ರು ಮಾಡ್ತಿರೋ ಕೆಲಸ ನೋಡಿದ್ರ ಮುಖ ಎತ್ತಿ ಹೊರಗಡೆ ತಿರ್ಗಡಕ್ಕೆ ಆಗದೆ ಇರುವಂಥ ಥರ ಕೆಲಸ ಮಾಡ್ತಾರೆ ಇನ್ನೊಬ್ಬರು ತೆಲಿಮೆ ಕೈ ಇಟ್ಟು ಜೀವನ ಮಾಡ್ತಿರ್ತಾರೆ ಅವರು ಅಂದ್ರೆ ಇನ್ನೊಬ್ಬರದು ಎತ್ತಿ ಹಾಕಿ ಕೊಟ್ಟು ಏನೇನೋ ಮಾಡ್ತಿರ್ತಾರೆ ಅವ್ರ ರೊಟ್ಟಿ ಪಾಡಿಗೆ ಅವ್ರ ರೊಟ್ಟಿ ಪಾಡಿಗೆ ಅವ್ರು ಮಾಡ್ತಿರ್ತಾರೆ ಬಟ್ ನಿಯತ್ತಾಗಿ ಬದುಕೋರಿಗೆ ಈಗಿನ ಕಾಲದಾಗ ಇದನ್ನೇ ಇಲ್ಲ ನೋಡ್ರಿ ಬೆಲೆನೇ ಬೆಲೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಲ ಇಲ್ಲ ನಿಯತ್ತಾಗಿರೋರಿಗೆ ನಾವು ನಮ್ಮ ಲೈಫ್ ಸ್ಟೈಲ್ ಹೆಂಗೈತಿ ನಮ್ಮ ಜೀವನ ಹೆಂಗೈತೆ ಅಂತೇಳಿ ನಾವು ಅದನ್ನು ತೋರಿಸ್ಕೊಂಡು ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡ್ನೊಳಗೆ ನಾನು ಕೆಲಸ ಮಾಡಕತ್ತೀನಿ ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವಳು ನಾವು ಬೇಕು ಹೆಣ್ಮಗಳು ನಮ್ಮದು ಏನು ಇದ್ದಂಥವ್ರಲ್ಲ ನಮ್ಮ ತಾಯಿನೂ ಕೂಡ ನನಗೆ ನೌಕರಿದವ್ರನ್ನ ಹೊಲ ಮನೆ ಇದ್ದವ್ರನ್ನ ನೋಡೇನು ಕೊಟ್ಟಿಲ್ಲ ಹಿಂಗೋ ವರ ಚಲೋ ಇದ್ರೆ ಸಾಕನ್ನಂಗೆ ಅಂತೇಳಿ ಕೇಸಿ ಮದುವೆ ಮಾಡಿ ಕೊಟ್ಟರು ಹಂಗಂತೇಳಿ ಈಗೆಲ್ಲದಕ್ಕೂ ತಂದೆ ತಾಯಿನೇ ನಾವು ಅವ್ರನ್ನ ದೋಷಿಸ್ಕೊಂತ ನೀವು ಇಂಥವ್ರಿಗೆ ಕೊಟ್ರಿ ನಾವು ಜೀವನ ಹ್ಯಾಂಗೆ ಮಾಡಬೇಕು ನಂದು ಹೊಲ ಇಲ್ಲ ನನ್ನ ಮನೆ ಇಲ್ಲ ಒಂದೊಳ್ಳೆ ಇನ್ಕಮ್ ಇರುವಂಥ ನೌಕರಿನೂ ಇಲ್ಲ ಗಂಡನ ಮನೆಗೆ ಹಂಗೈತಿ ಹಿಂಗೈತೆ ಅಂತ ಹೇಳ್ಕೊತ ತಂದೆ ತಾಯಿಗೆ ನಾವು ದೋಷಿಸ್ಕೊಂತ ಕುಂತ ಅಂತಂದ್ರೆ ಅದು ಏನೈತ್ರಿ ಮತ್ತು ಅಂದ್ರೆ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡಾಗೆ ಇರಬೇಕಾಗ್ತದಲ್ಲ ಲೈಫ್ ಅನ್ನೋದು ಒಂದು ಟಾಸ್ಕ್ ಇದ್ದಂಗೆ ರೀ ಆ ದೇವ್ರ ಈ ಜೀವನ ಅನ್ನೋದನ್ನು ಟಾಸ್ಕ್ ಕೊಟ್ಟಿರ್ತಾನೆ ಏನೇನು ಬರ್ತಾವೆ ಅದನ್ನೆಲ್ಲ ನಾವು ಹೋಳು ಮಾಡ್ಕೊತಾ ಅದನ್ನು ಧೈರ್ಯವಾಗಿ ಹೆದರ್ಸ್ಕೊತಾ ಹೋದ್ರೇ ಅದು ಜೀವನ ಎಲ್ಲದನ್ನು ನಾವು ಅಂದ್ಕೊಂಡಾಗ ರೆಡಿಮೆಂಟಾಗಿ ಯಾವುದು ಕೂಡ ಸಿಗಂಗಿಲ್ಲ ಕೆಲವೊಂದಿಷ್ಟು ಜನರಿಗೆ ಹುಟ್ಟದ್ಲೇ ಅವ್ರು ಬೇಡ್ಕೊಂಬಂದಿರ್ತಾರೆ ಎಲ್ಲ ರೀತಿಯಾದಂಥ ಅವ್ರಿಗೇನು ಬೇಕು ನೋಡ್ರಿ ಗಂಡನ ಮನೆಗಾಗಲಿ ತವ್ರ ಮನೆಗಾಗಲಿ ಅದನ್ನೆಲ್ಲ ಪಡ್ಕೊಂಡು ಬಂದಿರ್ತಾರೆ ಬಟ್ ನಾವು ಅಷ್ಟು ಪಡ್ಕೊಂಡು ಬಂದಿಲ್ಲ ಮತ್ತು ನಮ್ಮ ಹಣೆ ಬರೋಕ್ಕೆ ನಾವು ಒಂದೊಂದು ಸರಿಗೆ ಹೊಣೆ ಮಾಡೋಕ್ಕೂ ಆಗಂಗಿಲ್ಲ ಯಾಕಪ್ಪ ಅಂತಂದ್ರೆ ಎಲ್ಲದಕ್ಕೂ ನಮ್ಮ ಹಣೆ ಬರಂತ ಹೇಳಿಬಿಡ್ತಾರೆ ಯಾರಾದ್ರೂ ಯಾರ ಮ್ಯಾಗೂ ನಾನು ಕೂಡ ಡಿಫೆಂಡ್ ಆಗಿಲ್ಲ
ಮತ್ತು ನಾನು ನನ್ನ ಜೀವನ ಹೆಂಗೈತಿ, ನನ್ನ ಲೈಫ್ ಸ್ಟೈಲ್ ಹೆಂಗಿರಬೇಕು, ನನ್ನ ಫ್ಯಾಮಿಲಿ ಹೆಂಗಿರಬೇಕು, ನನ್ನ ಕನಸುಗಳು ನಾನು ಹೆಂಗೆ ನನಸು ಮಾಡ್ಕೋಬೇಕಂತೇಳಿ ನನ್ನ ಬಗ್ಗೆನೇ ನಾನು ವಿಚಾರ ಮಾಡ್ತಿರ್ತೀನಿ ಯಾವತ್ತೂ. ಕೆಲವೊಂದಿಷ್ಟು ಜನರಿಗೆ ತಮ್ಮ ಬಗ್ಗೆ ವಿಚಾರ ಬಿಟ್ಟುಬಿಟ್ಟಿರ್ತಾರೆ ರೀ ಅವರು, ತಮ್ಮ ಮನೆ ತಮ್ಮ ಫ್ಯಾಮಿಲಿ ಅವ್ರು ಹೆಂಗಿಡ್ಬೇಕು, ಅವ್ರ ಮನೆ ಹೆಂಗೆ ಇಟ್ಕೋಬೇಕು, ಅವ್ರದ್ದು ವಿಚಾರ ಇರಂಗಿಲ್ಲ, ಇನ್ನೊಬ್ರದ್ದೇ ವಿಚಾರ ಭಾಳ ಇರ್ತೈತಿ. ಅವ್ರು ಹೊಂಟ್ರಲ್ಲಪ್ಪ ಮುಂದೆ ಸೈತಾಗ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಆದರು ಎಲ್ಲಕ್ಕಿ ಮುಂದೆ ಕಂಡಪಟ್ಟಿ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಆದ್ರಪ್ಪ ಅಂತಂದ್ರೆ ಅದೇನು ಹಂಗೆ ಆಗಿಲ್ಲರಿ. ನಾವು ಅದನ್ನು ಕಷ್ಟಪಟ್ಟು ಅದನ್ನು ನಾವು ಯಾವ ಥರ ಪಡ್ಕೊಂಡಿವಿ, ಒಬ್ಬರು ಜನರ ಒಂದು ಪ್ರೀತಿ ವಿಶ್ವಾಸನ ಸಂಪಾದನೆ ಮಾಡಬೇಕಪ್ಪ ಅಂತಂದ್ರೆ ಅದು ಸಾಮಾನ್ಯ ಅಲ್ರಿ. ಕೆಲವೊಂದು ಜನ ಹೇಳ್ತಾರೆ ವಿಡಿಯೋ ಮಾಡಿ ತಿಂಗಳಿಗೆ ಲಕ್ಷಾನುಗಟ್ಲೆ ದುಡಿತಾಳೆ, ಲಕ್ಷಾನುಗಟ್ಲೆ ಗಳಿಸ್ತಾಳೆ ಅಂತೇಳಿ ಯಾರೋ ಒಬ್ಬರು ಈ ಜೊತೆ ವಿಚಾರ ಮಾಡ್ಯಾರಂತೇಳಿ ನನಗೂ ಕಿವಿಗೆ ಬಿತ್ತು. ಬಟ್ ಆಗಲಿ ಅವ್ರ ಬಾಯಿ ಹರಕೆ ಹೆಂಗೆ, ನಾನು ತಿಂಗಳಿಗೆ ಲಕ್ಷಾನುಗಟ್ಲೆ ತೊಗೊಳೋರು ಯೂಟ್ಯೂಬ್ದಾಗ ಯಾವುದು ಸಾಧ್ಯ ಅಸಾಧ್ಯ ಅನ್ನೋ ಮಾತೇನೇ ಇಲ್ರಿ, ಎಲ್ಲನೂ ಕೂಡ ಮಾಡಿದ್ರೆ ಸಾಧ್ಯನೇ. ತಿಂಗಳಿಗೆ 1 ಲಕ್ಷಾನುಗಟ್ಲೆ ತೊಗೊಳೋರು ಅದಾರ ಯೂಟ್ಯೂಬ್ದೊಳಗೆ, ಬಟ್ ನನಗೇನು ಲಕ್ಷಾನುಗಟ್ಲೆ ಏನು ಬರೋಂಗಿಲ್ಲ. ಎಷ್ಟೋ ಬೆರಳೆಣಿಕೆಯಷ್ಟು ಸಾವಿರಗಳಷ್ಟು ಅಷ್ಟೇ ನನಗೆ ಬರ್ತಿತ್ತು, ಅದು ತಿಂಗಳ ಬರೋಂಗಿಲ್ಲ, ತಿಂಗಳ ನಾನು ತೊಗೊಂಡೂ ಇಲ್ಲ. ಸೊ ಏನೋ ಪ್ರೀತಿ ನಿಮ್ಮೆಲ್ಲರ ಆಶೀರ್ವಾದ ಇತ್ತಪ್ಪ ಅಂತಂದ್ರೆ ಮುಂದೊಂದಿನ ಪ್ರತಿ ತಿಂಗಳೂ ನನಗೆ ಪೇಮೆಂಟ್ ಬರೋಂಗತ್ತೆ ಆತಪ್ಪ ಅಂತಂದ್ರೆ ಅದು ನಿಮ್ಮೆಲ್ಲರ ಒಂದು ಆಶೀರ್ವಾದ ಅಂತಗೆ ನಾನು ಅನ್ಕೊತೀನಿ. ಏನೇನೋ ಹೇಳ್ಬೇಕಂತಗೆ ಅನ್ಕೊಂಡೆ ಬ್ಲಾಗ್ ಸ್ಟಾರ್ಟ್ ಮಾಡಬೇಕು, ಈ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂತೇಳಿ. ಬಟ್ ನಾನು ಮುಂದಾಲೋಚನೆ ಮಾಡಿ ಇದನ್ನೇ ಹೇಳಬೇಕು, ಇದನ್ನೇ ಒತ್ತು ಕೊಟ್ಟು ಹೇಳ್ಬೇಕಂತಗೆ ವಿಡಿಯೋ ಏನೋ ಸ್ಟಾರ್ಟ್ ಮಾಡ್ಕೊಳಲ್ರಿ. ನನಗೇನೋ ಒಂದು ಹೇಳಬೇಕು ಹೇಳ್ಕೋಬೇಕು ಒಂದು ಮನಸ್ಸಿನೇ ಬಂತು ಅಂತಂದ್ರೆ ನಾನು ಆವಾಗಿಂದವಾಗೆ ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ಭಾಳ ಜನ ನನಗೆಲ್ಲರೂ ವಿಶ್ ಮಾಡಿದ್ರಿ 1 ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ, ನಿಮ್ಮೆಲ್ಲರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ಅಂತಕೇಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ 1 ಲಕ್ಷ 10 ಲಕ್ಷ ಆಗಲಿ, ಮತ್ತು ಸಿಲ್ವರ್ ಬಟನ್ ಬರ್ತೈತ್ರಿ 1 ಲಕ್ಷ ಸಬ್ಸ್ಕ್ರೈಬರ್ಸ್ ರೀಚ್ ಆದ್ರೆ ಅದನ್ನು ನಾವೆಲ್ಲ ಅದನ್ನೆಲ್ಲ ಅಪ್ಲಿಕೇಶನ್ ಹಾಕ್ಬೇಕಾಗ್ತೈತಿ, ಅದಕ್ಕೆಲ್ಲ ಮೇಲ್ಗಳು ಮಾಡಬೇಕು, ಮತ್ತು ಏನೇನೋ ಅದಾವ ಪ್ರೊಸೀಜರ. ಬಟ್ ನನಗೆ ಇಲ್ಲಿ ಮಾಡೋಕ್ಕಾಗಲ್ಲ ಅನುಕೂಲ, ಅದಕ್ಕೆಲ್ಲ ಟೈಮ್ ಭಾಳ ಹಿಡಿತೈತ್ರಿ, ನಾನು ಅಂತಪ್ಪೇನು ಕಲ್ತೇಕಲ್ಲ ಮಾಡ್ದೇಕಲ್ಲ, ಅಲ್ಲಿ ಹೋದ್ಮೇಗನೇ ನಾನು ಅದನ್ನು ನೋಡ್ಕೋಬೇಕಂತಕ್ಕೆ ಅಂದ್ಕೊಂಡಿನಿ. ಇಲ್ಲೆಲ್ಲ ಒಂದು ಸ್ವಲ್ಪ ನನಗೆ ಅದು ನೆಟ್ ಬರೋಂಗಿಲ್ಲ, ಮತ್ತು ಭಾಳ ಅದವ್ರಿ ಅದಕ್ಕೆಲ್ಲ ಹೇಳ್ಬೇಕಂದ್ರೆ. ಹಾಗಾಗಿ ನಾನು ಅಲ್ಲಿ ಹೋದ್ಮೇಗೆ ಸಿಲ್ವರ್ ಬಟನ್ಗೆ ಅಪ್ಲೈ ಮಾಡ್ತೀನಿ. ನನ್ನ 1 ಲಕ್ಷ ಸಬ್ಸ್ಕ್ರೈಬರ್ ರೀಚ್ ಆಗಿರುವಂಥದ್ದನ್ನು ಸೆಲೆಬ್ರೇಷನ್ ಮಾಡ್ಕೋಬೇಕನ್ನೋದು ಭಾಳ ಅಂದ್ರೆ ಭಾಳ ಆಸೆ ಐತಿ. ಇನ್ನೊಂದು ಏನಪ್ಪ ಅಂತಂದ್ರೆ ನನಗೆ ಭಾಳ ಕಷ್ಟ ಪಡಕತ್ತೀನಿ, ಭಾಳ ಎಫರ್ಟ್ ಹಾಕಕತ್ತೀನಿ, ಆ ಎಫರ್ಟಿಗೆ ನನಗೆ ಫಲ ಅನ್ನೋದು ಅಷ್ಟೊಂದು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಅದೀನಿ ನೋಡ್ರಿ, ಅಷ್ಟೇ ನನಗೆ ಬರಲ್ಲ. ಬಟ್ ಓಕೆ, ಮನೆಯಾಗಿದ್ದವಳು ಎಲೆ ಮರಿ ಕಾಯಿ ಥರ ಮನೆಯಾಗ ಮಕ್ಕಳು ಗಂಡ ಬರೋ ಹೋಗೋರನ್ನ ನೋಡ್ಕೊಂಡು ಇರುವಂಥವಳಿಗೆ ನನ್ನ ತಿಂಗಳಿಗೆ 1-5 ಸಾವಿರ ಬಂತಂದ್ರೂ ನನಗೆ ಅಷ್ಟೇ ನನಗೆ ಭಾಳ ತೃಪ್ತಿ ಕೊಡ್ತೈತಿ. ಅಷ್ಟಾದರೂ ಹೌಸ್ ವೈಫ್ ಇದ್ದವ್ರಿಗೆ ಯಾರು ಕೊಡ್ತಾರೆ ಹೇಳ್ರಿ. ಮತ್ತು ಇನ್ನೊಂದು, ಕೈಲಿ ಆಗದೇ ನಾನು ಯಾವತ್ತೂ ಕೈಲಿ ಆಗಂಗಿಲ್ಲ ಅಂತ ನಾನು ಬಿಟ್ಟಿಲ್ಲ, ಅದು ನಾನು ಮಾಡಿನೇ ತೀರ್ಬೇಕಂತ ಅಂದ್ಕೊಂಡವಳು. ಟೇಲರಿಂಗನ್ನು ಕೂಡ ಮಾಡ್ತೀನಿ, ಅದನ್ನು ಬಿಡೋಂಗಿಲ್ಲ, ಯಾರಾದರೂ ಬಂದು ಬಟ್ಟೆ ಹೊಲ್ಕೊಡು ಅಂತಂದ್ರೆ ಹೊಲಿತೀನಿ. ಮತ್ತು ಆಮೇಲೆ ಇವಾಗ ಬಟ್ಟೆ ಸೀರೆಗಳು ವ್ಯಾಪಾರ ಮಾಡ್ಬೇಕಂತ ತರಿಸಿದೆ, ಬಟ್ ಅದು ಎಲ್ಲನೂ ಸಕ್ಸಸ್ ಕೊಡುತ್ತಂತಕ್ಕೆ ಹೇಳೋಕ್ಕಾಗಲ್ಲ. ಮತ್ತು ಮಾಡೋಕ್ಕಿಂತ ಮುಂಚೆಗೆ ಆಗಲ್ಲಂತ ಕೈಗಿಟ್ಕೊಂಡು ಕುಂದ್ರಕ್ಕಿನ ಮಾಡಿ ನೋಡಿದ್ರೆ ಆಯ್ತಂತೇಳಿ ಅದನ್ನು ಮಾಡಬೇಕಂತ ಅಂದ್ಕೊಂಡೆ. ಬಟ್ ನನಗದು ಸಕ್ಸಸ್ ಆಗಲಿಲ್ಲ ಸೀರೆ ವ್ಯಾಪಾರ. ಅದಕ್ಕೆಲ್ಲ ಮಾಡಬೇಕಂದ್ರೆ ಹೊರಗಿನ ನಾಲೆಜ್ ಭಾಳ ಬೇಕು, ಹೊರಗಿನ ಜನರ ಜೊತೆಗೆ ನಾವು ಸಂಪರ್ಕ ಭಾಳ ಇಟ್ಕೊಂಡಿರಬೇಕು, 4-6 ಜನರ ಹತ್ರ ಬೆರಿಬೇಕು, ಮತ್ತು 4-6 ಮನೆ ಅಡ್ಡಾಡಬೇಕು. ಈ ಥರ ಎಲ್ಲ ಮಾಡೋಕ್ಕೆ ನಮ್ಮ ಯಜಮಾನರು ನನಗೆ ಪರ್ಮಿಷನ್ ಕೊಡಲ್ಲ, ಅವರಿಗೆ ಹೊರಗಡೆ ಹೋಗಿ ಕೆಲಸ ಮಾಡೋದು ಇಷ್ಟ ಆಗಲ್ಲ. ನನಗೆ ಅವ್ರು ಹೊರಗಡೆ ಹೋಗಿ ಆ ಥರ ಕೆಲಸ ಮಾಡೋಂಗೆ ಅಲೋ ಕೊಟ್ಟಿದ್ರಪ್ಪ ಅಂತಂದ್ರೆ ನಾನು ಇಷ್ಟೊತ್ತಿಗೆ ನಾನು ಹೊರಗಡೆ ಏನಾದರೂ ಒಂದು ಆಫೀಸ್ ಕೆಲಸನೋ ಒಂದೆಲ್ಲೋ ಒಂದು ಹೊರಗಡೆ ಹೋಗಿ ಜಾಬ್ ಮಾಡೋ ಒಂದು ಇದ್ರೊಳಗೆ ಇರ್ತಿದ್ದೆ. ಬಟ್ ಅವ್ರಿಗೆ ಅದು ಇಷ್ಟ ಇಲ್ಲ ಅಂತೇಳಿ ನಾನು ಹಾಗೆ ಕುಂದ್ರಬಾರ್ದಪ್ಪ, ಮನೆಯಾಗ ಏನಾದರೂ ಹುಡ್ಕೊಂಡು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಾಗ ಮತ್ತು ಒಂದು ಮೆಸ್ ಅಂದ್ರೆ ಪುಟ್ಟದಾಗಿ ಒಂದು 4-5 ಜನರಿಗೆ ಡಬ್ಬಿ ಮನೆಗೆ ಏನ್ರಿ ಚಪಾತಿ ಬಾಜಿ ಈ ಥರ ಮನೆ ಊಟ ಅಂತಾರಲ್ಲ ಆ ಥರನೂ ಮಾಡ್ಬೇಕಂತಕ್ಕೆ ಅಂದ್ಕೊಂಡೆ. ಯಜಮಾನ್ ಜೊತೆ ಡಿಸ್ಕಸ್ ಮಾಡೋಕೆ ಹೋದೆ, ನನಗೆ ಯಜಮಾನ್ರಿಗೆ ಸಿಕ್ಕಾಪಟ್ಟೆ ಜಗಳಾಯಿತು, ಬಿಟ್ಟುಬಿಟ್ಟೆ. ಫೈನಲಿ ನಾನು ಯೂಟ್ಯೂಬನ್ನ ಚೂಸ್ ಮಾಡಿಕೊಂಡೆ, ಅದರಿಂದ ಸಕ್ಸಸ್ಸು ಕೂಡ ಆದೆ. ಒಬ್ಬೊಬ್ರು ಅಂತಿದ್ರು ಏನಪ್ಪ ಎಲ್ಲ ವಿಡಿಯೋ ಮಾಡಿ ಹಾಕ್ತಾರೆ, ಇವ್ರಿಗೆ ಯಾರು ಪಗಾರ ಕೊಡ್ತಾರೆ ಹಂಗೆ ಹಿಂಗೆ ಅಂತಲೂ ಕೂಡ ಮಾತಾಡ್ತಿದ್ರು. ಅದನ್ನ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಾರ್ದೆ ಮುಂದೆ ಬಂದೀನಿ. ಇವತ್ತು ನನ್ನ ಚಾನಲ್ ಒಂದು ಹಂತಕ್ಕೆ ತೊಗೊಂಬಂದಿನಪ್ಪ ಅಂತಂದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಇಲ್ಲ ಅಂತಕ್ಕೆ ಕೇಳೋಂಗಿಲ್ಲ. ಬಟ್ ಅದು ನಮ್ಮದನ್ನೋದೊಂದು ಜಾಸ್ತಿ ಇರ್ತದಲ್ರಿ. ಇವಾಗ ಯಾರೋ ನನಗೆ ಯಾರು ಫೋನ್ ನಿಮ್ಮ ಮೊಬೈಲಿಗೆ ಬ್ಯಾಲೆನ್ಸ್ ಹಾಕೋಂಗಿಲ್ಲ, ಮತ್ತು ನಾನು ಹೇಳಾರ್ದೇ ಬಂದು ವಿಡಿಯೋ ಹತ್ರ ಯಾರೂ ನಿಂತ್ಕೊಳಂಗಿಲ್ಲ. ನಾನೆಲ್ಲರನ್ನೂ ಪ್ರೀತಿಯಿಂದ ಕರಿತೀನಿ, ಅವ್ರು ಇಷ್ಟಪಟ್ಟ ಮ್ಯಾಗ ವಿಡಿಯೋದಾಗ ತೊಗೊತೀನಿ.
ಎಲ್ಲರನ್ನು ನಾನು ಒಳ್ಳೆ ರೀತಿಯಾಗಿನೆ ತೋರಿಸ್ಕೊಳಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲ್ದಾಗ ಯಾವುದೇ ರೀತಿಯಾದಂಥ ನೆಗೆಟಿವಿಟಿಯನ್ನು ನಾನು ಅಂತ ಸ್ಪ್ರೆಡ್ ಮಾಡೋಂಗಿಲ್ಲ. ನಾನೇನು ತೋರ್ಕೊಂಡಿದ್ದೀನಿ ನನ್ನ ಲೈಫ್ ಸ್ಟೈಲ್ ಹೇಗಿದೆ ನಾನು ಶೇರ್ ಮಾಡ್ಕೊತೀನಿ. ಕೆಲವೊಂದು ಜನರಿಗೆ ಅದೇನೋ ನಗ್ಸಡಿಕೆ ಥರ ಅನಿಸ್ತಿರ್ಬೋದು. ನಗೋರು ಯಾರು ಮತ್ತು ಅನ್ನೋರು ಯಾರು ನಮ್ಮ ಮನೆಗೆ ಕೊಟ್ಟೆ ಅಂತ ಅನ್ಸಂಗಿಲ್ಲ. ಮತ್ತು ಅಂಥವ್ರ ಮಾತು ಕೂಡ ನಮಗೆ ಬೇಕಾಗೂ ಇಲ್ಲ ನೋಡಿರಿ. ನೀವು ಯಾರಾದರೂ ಜೀವನದೊಳಗೆ ಏನಾದರೂ ಒಂದು ಕೆಲಸ ಮಾಡೋಕತ್ತೀರಿ, ನಿಮ್ಮ ಮನೆಯವರು ಆಜುಬಾಜುದವರು ಫ್ಯಾಮಿಲಿಯವರು ಯಾರಾದರೂ ಏನಾದರೂ ನಿಮ್ಮ ನೆಗೆಟಿವಿಟಿ ಥರ ಮಾತಾಡಿದ್ರು, ನಿಮ್ಮನ್ನ ಡಿಮೋಟಿವೇಟ್ ಮಾಡೋದಕ್ಕೆ ಪ್ರಯತ್ನ ಪಟ್ರಪ್ಪ ಅಂತಂದ್ರೆ ಖಂಡಿತ ಅವ್ರ ಮಾತಿಗೆ ಕಿವಿ ಕೊಡೋಕ್ಕೆ ಹೋಗ್ಬೇಡ್ರಿ. ಅಂಥವ್ರ ಮಾತಿಗೆ ಕಿವಿ ಕೊಟ್ರೆ ನಿಮ್ಗೆ 10 ರೂಪಾಯಿ ಇಲ್ಲ, ಒಂದೇನೋ ನಿಮ್ಮ ಮನೆಯಾಗ ಒಂದು ಕಷ್ಟದ ಪರಿಸ್ಥಿತಿ ಆಯ್ತಂದಾಗ ಅವ್ರೇನು ಬಂದು ಅದನ್ನು ನಡ್ಸೋಂಗಿಲ್ಲ. ಯಾಕಪ್ಪ ಅಂತಂದ್ರೆ ನೀವು ಮಾಡಿದ್ರೆ ನಿಮ್ಗೆ ನಿಮ್ಮ ಜೀವನ ನಿಮ್ಮದು, ನೀವು ನಿಮ್ಮದೇ ಒಂದು ಹಾದಿಯನ್ನು ನೀವು ಹುಡ್ಕೊಂಡಿರ್ತೀರಿ. ಇನ್ನೊಬ್ರಿಗೋಸ್ಕರ ಅದನ್ನು ಕೈ ಬಿಡೋದಕ್ಕೆ ಹೋಗಬೇಡ್ರಿ. ಒಳ್ಳೆ ರೀತಿಯಿಂದ ಒಳ್ಳೆತನದಿಂದ ನಾವು ಸತ್ಯ ಮಾರ್ಗದೊಳಗೆ ನಡೆದ್ವಿಯಪ್ಪ ಅಂತಂದ್ರೆ ನಮಗೆಲ್ಲಾದ್ರೂ ಕೂಡ ಸಕ್ಸಸ್ ಸಿಕ್ತದೆ. ಅದರೊಳಗೆ ಕಾಲು ಎಳೆಯೋರು ನೋವು ಕೊಡೋರು ಸಾಕಷ್ಟು ಜನರು ಇರ್ತಾರೆ. ನಮ್ಮವರೇ ನಮಗೆ ಒಂದೊಂದು ಸರಿ ನೋವು ಕೊಡ್ತಾರೆ, ನಮ್ಮವರೇ ನಮಗೆ ನಾವು ಬೆಳೆದನ್ನು ನೋಡಿ ಸಹಿಸ್ಕೊಳಕ್ಕಾಗಲ್ಲ, ಈಕೆ ಬೆಳೆದು ಬಿಡ್ತಾಳನಪ್ಪ ಕಂಡಪಟ್ಟಿ ರೊಕ್ಕ ಕಳಿಸಿ ಶ್ರೀಮಂತರ ಆಗಿಬಿಡ್ತಾಳನಪ್ಪ ಏನು ಬಂಗ್ಲೆ ಕಟ್ತಾಳನಪ್ಪ ಅಂತೇಳಿ ಹೊಲಸು ಮನಸ್ಸಿರೋರು ಚೀಪಾಗಿ ಅವ್ರ ಚೀಪ್ ಮೆಂಟಾಲಿಟಿಯನ್ನು ಅವರು ತೋರಿಸ್ಕೊಂಡು ಬಿಡ್ತಾರೆ. ಸೊ ಅಂಥವ್ರು ಇರ್ತಾರೆ, ಇಲ್ಲಪ್ಪ ಏನೋ ನಾವೇನಕ್ಕೆ ರೊಕ್ಕ ರೂಪಾಯಿ ಕೊಡೋಂಗಿಲ್ಲ, ಏನೋ ಪಾಪ ಒಂದು ಮಾಡೋಕತ್ತಾಳ ಹೆಣ್ಮಗಳು ಒಂದು ಛಲ ಇಟ್ಕೊಂಡು. ಸೊ ಆಕೆ ಏನು ಇಡೋದಾಗಿಷ್ಟು ಹೆಲ್ಪ್ ಮಾಡಿದ್ರೆ ಆಯಿತು, ಸ್ವಲ್ಪ ನಾವು ಕಾಣಿಸ್ಕೊಂಡು ಅಂದರೆ ಆಯಿತು, ನಮ್ಮನ್ನು ನೋಡಿ ಇಷ್ಟಪಡ್ತಾರೆ ಮಂದಿ, ಆಕೆಗೂ ಕೂಡ ಒಂದು ಒಳ್ಳೇದಾಗುತ್ತೇನೋ ಅಂತೇಳಿನೂ ಕೂಡ ಒಂದು ಒಳ್ಳೆ ಮನಸ್ಸಿಟ್ಕೊಂಡು ಬರೋರೇ ನನಗೆ ಜಾಸ್ತಿ ಇದ್ದಾರೆ. ಸೊ ಹಾಗಾಗಿ ನೆಗೆಟಿವಿಟಿಯನ್ನು ಸ್ಪ್ರೆಡ್ ಮಾಡುವಂಥ ಜನರ ಸಹವಾಸನೂ ಬೇಡ. ಅವರನ್ನು ಅವರೆಷ್ಟು ಕೆಟ್ಟವರಾಗಿರ್ತಾರೆ ಅಂದ್ರೂ ನನ್ನ ಚಾನಲ್ದೊಳಗೆ ನಾನು ಅವರನ್ನು ಒಳ್ಳೆಯವ್ರ ರೀತಿಯೇ ಬಿಂಬಿಸ್ತೀನಿ. ಸೊ ನಮ್ಮ ಒಳ್ಳೆ ತನಕ ಒಂದಲ್ಲ ಒಂದಿನ ಫಲ ಸಿಗ್ತದೆ, ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಸಾಕಷ್ಟು ಅದಾವ. ಸೊ ನಿಮಗೂ ಈ ಥರ ಅನುಭವಗಳು ಭಾಳ ಅಂದರೆ ಭಾಳ ಇರ್ತಾವಂತ ಅನ್ಕೊತೀನಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕೆಟ್ಟ ಜನ ಭಾಳ ಅದ ನೋಡಿರಿ. ಮಾಡ್ಕೊತಿತ್ತೀನಿ ಅಂತಂದ್ರೆ ಜನರಿಗೆ ಕೆಲವೊಂದಿಷ್ಟು ಜನರಿಗೆ ಸಹಿಸೋಕ್ಕಾಗಂಗಿಲ್ಲ. ಅವರವ್ರ ಮೆಂಟಾಲಿಟಿ ಅವ್ರವ್ರ ತಕ್ಕಂಗೆ ನೋಡಿರಿ, ನಮ್ದೇನೈತಲ್ಲ ನಾವು ಅದನ್ನು ಮಾಡ್ಕೊತಾ ಹೋಗೋಣ. ನಾನು ವೀಡಿಯೋ ಮಾಡೋಕೆ ನೋಡಿ ಇಲ್ಲಿ ಬಂದು ಅಪ್ಲೋಡ್ ಮಾಡಕತ್ತೀನಿ. ಯಾಕಂದ್ರೆ ಇದರಿಂದ ನಮ್ಗೆ ಅಷ್ಟು ಕಷ್ಟ ಇರ್ತೈತಿ. ಕುಂತವ್ರಿಗೇನೋ ಕೂತು ಮಾತಾಡ್ತಾರೆ, ಎಂತಿದ್ದವರೋ ಯೂಟ್ಯೂಬ್ ಚಾನಲ್ ಮಾಡಕತ್ತಾರ. ಸೊ ಅಂಥದ್ರೊಳಗೆ ನಮ್ಮ ಬಾಳೆ ಬದುಕಿಗೆ ನಾವೇನು ಶೋಕಿಂಗ್ ಮಾಡಕತ್ತಿಲ್ಲ, ನಾವೇನೇನೋ ಒಂದು ಸುಮ್ಮ ಸುಮ್ಮನೆ ಬೇಡವಾದಂಥ ಒಂದು ಏನಾದರೂ ಹಾಕ್ಕೊಂಡು ಕುಂದ್ರಾಕತ್ತಿಲ್ಲ. ಸರಳತೆಯ ಜೀವನ ಹೆಂಗೈತೆ ನೋಡಿರಿ, ಅದನ್ನು ನಾವು ನಿಮ್ಮ ಜೊತೆ ಶೇರ್ ಮಾಡಕತ್ತೀವಿ. ಭಾಳ ಜನ ಇಷ್ಟಪಡ್ತೀರಿ, ಸಪೋರ್ಟ್ ಮಾಡ್ತೀರಿ, ನಿಮ್ಮೆಲ್ಲ ಪ್ರೀತಿಯ ಪ್ರೋತ್ಸಾಹ ಬೆಂಬಲ ಇರೋದ್ರಿಂದನೇ 1 ಲಕ್ಷ ರೀಚ್ ಆಗಿದ್ದಕ್ಕೆ ನನಗೆ ಆಯಿತು, ಇಲ್ಲ ಅಂದ್ರೆ ಆಗಿದ್ದಿಲ್ಲ. ಇದೇ ಸಪೋರ್ಟ ಖಂಡಿತ ಇರುತ್ತಾ, ಬಟ್ ಅಷ್ಟು ಮುಗ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಇಂದಿಲ್ಲ ನಾಳೆ ಬರುತ್ತೆ ಅನ್ನೋ ಒಂದು ಹೋಪ್ಸೊಂದಿಗೆ ಅದೀನಿ. ಸೊ ನೋಡಿರಿ ಈಗ ಅಲ್ಲೆಲ್ಲ ಬ್ಯಾಕ್ಗ್ರೌಂಡ್ ತೋರಿಸೋ ಹೆಂಗೈತೆ. ಈ ಥರ ನಾವು ಯಾವತ್ತು ಒಬ್ಬೊಬ್ಬರು ಯಾವ ನಮ್ಗೆ ಇಂಥಲ್ಲಿ ಬರೋದು ಕೆಲಸನೇ ಇರೋಂಗಿಲ್ಲ, ನೆಸೆಸಿಟಿನೇ ಇರೋಂಗಿಲ್ಲ, ಹಾಗಾಗಿ ನಾನು ಬರ್ತಿರೋಂಗಿಲ್ಲ. ಬಟ್ ನಂದು ನೆಟ್ವರ್ಕ್ ಬರಲಾರ ಸಂಬಂಧ ಹಿಂಗೆ ಒಂದು ಸರಿ ಈ ಕಡೆಗಾಗಿ ಬಜಾರ್ದಾಗ ಕುಂತಿದ್ವಲ್ಲ ಈ ರೂಟ್ದೊಳಗೆ, ಆವಾಗ ವಿಡಿಯೋ ಒಂದು ಅಪ್ಲೋಡಿಂಗ್ ಇಟ್ಟಿದ್ದೆ, ಸ್ಪೀಡ್ಲಿ ಅಪ್ಲೋಡ್ ಆಗಿಬಿಡ್ತದೆ. ಮತ್ತು ಆವಾಗ ನನಗೆ ಗೊತ್ತಾಯಿತು, ಓ ಇಲ್ಲಿ ನೆಟ್ವರ್ಕ್ ಬರ್ತಪ್ಪ, ಇಲ್ಲಿ ಬಂದು ವಿಡಿಯೋ ಅಪ್ಲೋಡ್ ಮಾಡಿದರೆ ಅಪ್ಲೋಡ್ ಆಗ್ತಾವೆ ಅಂತೇಳಿ. ಹಾಗಾಗಿ ಸೊ 2-3 ವಿಡಿಯೋನ ಒಮ್ಮೆ ಅಪ್ಲೋಡಿಂಗ್ ಎಡಿಟಿಂಗ್ ಮಾಡ್ಕೊಂಡು ಬಂದಿರ್ತೀನಿ, ಇಲ್ಲಿ ಬಂದ ಮ್ಯಾಗ ಅಪ್ಲೋಡ್ ಮಾಡ್ತೀನಿ. ಅಂದ್ರೆ ನನಗೆ ಬಡ ಬಡ ಆಗ್ತವ್ರೆ, ದಿನ ಒಂದೊಂದು ವಿಡಿಯೋ ಸಂಬಂಧ ನನಗೆ ಇಲ್ಲಿ ಬಂದು ಕುಂದ್ರೋದಕ್ಕೆ ಆಗಂಗಿಲ್ಲ. ಸೊ ನಾವು ಇಂಥಲ್ಲಿ ಎಲ್ಲಿ ಬಂದವರು ಅಲ್ಲ ಓದೋರು ಅಲ್ಲ. ಇವಾಗ ಒಂದು ಕೆಲಸ ಮಾಡಕತ್ತೀವಪ್ಪ ಅಂತಂದ್ರೆ ಈಗ ಅದೊಂದು ದಿನ ವಿಡಿಯೋ ಹಾಕಲೇಬೇಕು, ನನ್ನ ಕೆಲಸನೇ ಅದೇ ಐತಿ. ಹಾಗಾಗಿ ಇಲ್ಲಿ ಬಂದು ಈಗ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಇದನ್ನು ಕೂಡ ಲಗೂಟನೇ ಅಪ್ಲೋಡ್ ಮಾಡ್ತೀನಿ ನಾನು. ನೋಡಬೇಕು ನೆಟ್ ಪ್ಯಾಕ್ ಹಾಕ್ಸೋಣದಾದ್ರೆ ಯಜಮಾನ್ರಿ ಫೋನ್ ಹಚ್ಚಿ ನೆಟ್ ಪ್ಯಾಕ್ ಹಾಕ್ಸ್ಕೊಂಡು ಇದು ವಿಡಿಯೋನೂ ಹೀಗೆ ಅಪ್ಲೋಡ್ ಮಾಡಿಕೊಂಡು ಹೋಗ್ತೀನಿ. ಸೊ ಈ ವಿಡಿಯೋನ ಇಷ್ಟೊತ್ತು ನೋಡಿದವ್ರಿಗೆ ಎಲ್ಲರೂ ಕೂಡ ಥ್ಯಾಂಕ್ ಯು ಸೋ ಮಚ್ ನೋಡಿರಿ. ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡಕತ್ತೀವಿ, ಪ್ಲೀಸ್ ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ, ಬಾಯ್.